ಅವರಿಗೆ ನಮ್ಮ ಜೊತೆ ಶಾಶ್ವತವಾಗಿ ಇರಿ ಅಂತ ಹೇಳಿದ್ದೀನ, ಎಷ್ಟು ಜನ ಬಂದರು ಎಷ್ಟು ಜನ ಹೋಗಿಲ್ಲ. ದೇವೇಗೌಡರು 60 ವರ್ಷದ ರಾಜಕೀಯ ಜೀವನ, ದೇವೇಗೌಡರ ಜೊತೆನಲ್ಲಿ ಬೆಳೆದು ಎಷ್ಟು ಜನ ಎಲ್ಲೆಲ್ಲಿ ಹೋಗಿಲ್ಲ. ಇವತ್ತು ಕಾಂಗ್ರೆಸ್ನಲ್ಲಿ BJPನಲ್ಲಿ ಫ್ರಂಟ್ ಲೈನ್ ಲೀಡರ್ಸ್ ನೋಡಿ, ಅವ್ರು ಯಾರು ಒರಿಜಿನಲ್ಲಿ BJP ಕಾಂಗ್ರೆಸ್ನವರಲ್ಲ, ಅವರೆಲ್ಲ ಜನತಾದಳದ ಪ್ರಾಡಕ್ಟ್ಗಳೇ. ಕಾಂಗ್ರೆಸ್ನ ಮುಂದ್ಗಡೆ ಬೆಂಚ್ ನೋಡಿದ್ರು 80% ಜನತಾದಳದ ಪ್ರಾಡಕ್ಟು, BJP ಫ್ರಂಟ್ ಲೈನ್ ನೋಡಿದ್ರು ಜನತಾದಳದ ಪ್ರಾಡಕ್ಟೇ 80%. ಅದರಿಂದ ಇಲ್ಲಿ ನಾವು ಅವ್ರನ್ನೂ ಸಹ ಶಾಶ್ವತ ನಮ್ಮ ಜೊತೆ ಇರಬೇಕು ಅಂತ ನಿರೀಕ್ಷೆ ಮಾಡೋದು ತಪ್ಪು. ನಾವು ಗೊತ್ತಾಯ್ತು, ಕೊಟ್ಟ ಕುದುರೆ ಕೊಟ್ಟಿದ್ದು ಯಾವುದು, ಕೊಟ್ಟ ಕುದುರೆ ಏರಲಾಗ ಏರನೂ ಅಲ್ಲ ಬೀರೂ ಅಲ್ಲ ಅಲ್ವೇ. ಇಲ್ಲಿ ಈ ಕಾಲು ಮುರುಕ ಕುದುರೆ ಕೊಟ್ಟಂಥ ಮನೆ ಮುರುಕರವರಲ್ಲ. ನನಗೆ ಕುದುರೆ ಮೇಲೆ ಪೂರ ಮಾತು ಹೇಳಿ, ಮುರಿದೋಗಿರೋ ಕಾಲು ಕುದುರೆ ಕೊಟ್ಟರು, ಕಾಲು ಮುರಿದಿರೋ ಕುದುರೆ ಕೊಟ್ಟುಬಿಟ್ಟು ಮನೆ ಮುರುಕ ಕೆಲಸ ಮಾಡಿ. ನನಗೆ ವೀರನಾಗು ಧೀರನಾಗು ಅಂದರೆ ನಾನು ಎಲ್ಲಿದ್ದಾಗಿ ಇದು ಆಗತ್ತಂತಿದ್ದೆ. ಅದರಿಂದ ಇಲ್ಲಿ ನಾನು ಬೆಳಗ್ಗೆ 8 ಗಂಟೆಗೆ ಪ್ರಾರಂಭ ಆದರೆ ರಾತ್ರಿ 12 ಗಂಟೆವರೆಗೆ ಜನಸಾಮಾನ್ಯರ ಜೊತೆಯಲ್ಲೇ ಬದುಕಿದ್ದೀನಿ. ನಾನೇನು ವೆಸ್ಟೆಂಡ್ ಹೋಟೆಲ್ನಲ್ಲಿ ಮಜಾ ಮಾಡೋಕ್ಕೆ ಹೋಗಿರಲಿಲ್ಲ, ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೆ ಪದೇ ಪದೇ. ಅವ್ರಿಗೆ ಅದೊಂದು ಕೊಟ್ಟರೆ ಬೇರೆ ಏನಿಲ್ಲ, 19,000 ಕೋಟಿ ಕಾಂಗ್ರೆಸ್ ಶಾಸಕರ ಅಭಿವೃದ್ಧಿಗೆ. ಅವರಿಗೆ ಸರ್ಕಾರಿ ಬಂಗಲೆ ಇರಲಿಲ್ಲ, ಕುಮಾರ್ ಕುಪ್ಪ ಗೆಸ್ಟ್ ಹೌಸಲ್ಲಿ ಇರಬೇಕಲ್ವೇ. ಕುಮಾರ್ ಕುಪ್ಪ ಗೆಸ್ಟ್ ಹೌಸ್ನಲ್ಲಿ ನಡೀತಿದ್ದಂಥ ಆ್ಯಕ್ಟಿವಿಟೀಸ್ ಈಗ ಮೊನ್ನೆ ಇತ್ತೀಚೆಗೆ ಅವನು ಸ್ಯಾಂಟ್ರೋ ರವಿ ಅರೆಸ್ಟ್ ಆದ ನಂತರ ಬಂತಲ್ಲ ಕತೆಗಳು, ಅಲ್ಲಿ ಆಗಿದೆ ಅಲ್ಲಿ ಅಂತ ಸರ್ಕಾರಿ ಒಂದು ವಾಸ ಮಾಡ್ತಕ್ಕಂಥ ಒಂದು ಗೆಸ್ಟ್ ಹೌಸ್ಗಳು. ಇವರು ಮುಖ್ಯಮಂತ್ರಿಯ ಸ್ಥಾನ ಹೋದ ಮೇಲೂ ಸರ್ಕಾರಿ ಬಂಗಲೆ ತೆರವುಗೊಳಿಸ್ತಿಲ್ಲ.